ಕೆ ಎಸ್ ಈಶ್ವರಪ್ಪ. ಹೀಗಾಗಿ ಇವತ್ತೇನೋ ಶ್ರವಣ ಆಗಿದ್ದರು ಸಹಿತ ಒಂದು ಕಿಡಿ ಅಲ್ಲೇ ಉಡಿಯಲ್ಲಿ ಐತಿ. ಆ ಉಡಿ ಯಾವಾಗ ಸುಡ್ತದೆ ಗೊತ್ತಿಲ್ಲ. ಆ ಸುಡೋದು ಸ್ವತಃ ಉಡಿಯಲ್ಲಿ ಹಾಕ್ಕೊಂಡಂಥ ವ್ಯಕ್ತಿಗೂ ಆಗಿರ್ಬೋದು, ಇಲ್ಲ ಒಂದು ಪಕ್ಷಕ್ಕೂ ಆಗಿರ್ಬೋದು. ಇಂಥ ಒಂದು ಸಿಚುವೇಶನ್ನಲ್ಲಿ ನಾವು ಇದ್ದಂಥವ್ರು ಕೆ ಎಸ್ ಈಶ್ವರಪ್ಪನವರ ಈ ನಡೆಯನ್ನು ಬಹಳ ಎಚ್ಚರಿಕೆಯಿಂದ ಅನಾಲಿಸಿಸ್ ಮಾಡಬೇಕಾಗಿದೆ. ಯಾಕಂದರೆ ಅವ್ರು ಗೆಲ್ತಾರು ಅಥವಾ ಇಲ್ಲ, ಆದರೆ ಬಿ ಜೆ ಪಿ ಮಾತ್ರ ಹೊಡೆದು ಬಿಡಿದ್ರೆ ಎರಡು ಮಾತು ಇಲ್ಲ ಅನ್ನೋದು ಮಾತ್ರ ಅಷ್ಟು ಸತ್ಯದ. ಆದರೆ ಅವ್ರು ಬಯಸಿದಂಥ 22 28 28 ಬರ್ತಾವೆ ಅನ್ನೋಂಥ ಮಾತು ಮೋಸ್ಟ್ಲಿ ಕಡಿಮೆ ಆಗ್ತಾ ಹೊರಟದ. ಮತ್ತು ಈ ಇವರ ಒಂದು ಈ ನಡೆಯಿಂದ ಈಗಾಗಲೇ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದಂಥ ಟಿಕೆಟ್ ಸಿಗಲಾರದ ಒದ್ದಾಡುತ್ತಿರುವ ಜನ ಅವರು ಒಳಗ ತಮ್ಮ ಪಾಲಿ ಯಾವ್ದು ನಿಲ್ಲಿಸೋದು ಯಾರ್ಯಾರು ನಿಲ್ಲಿಸಿದಾರೆ ಅವರು ಸುರಿಸೋದಕ್ಕೂ ನೆರವಾಗಬಹುದೇನೋ, ಅದು ಇಂಡೈರೆಕ್ಟಾಗಿ ಒಳಗಿನೊಳಗೆ ಹೊಡೆತ ಕೊಡುವಂಥದ್ದು ಅಂತಾರೆ. ಇದು ಆಗುವ ಸಾಧ್ಯತೆಗಳದ. ಆದರೆ ಅವರು ಇವರೆಲ್ಲರೂ ಇವತ್ತು ಪ್ರತಾಪ್ ಸಿಂಹ ಆಗಿರ್ಬೋದು, ಸದಾನಂದ ಗೌಡರು ಆಗಿರ್ಬೋದು, ಸದಾನಂದ ಗೌಡರು ಅವರು ನಾ ಕಾಂಗ್ರೆಸ್ ಹೋಗ್ತಿರೋ ಮತ್ತೆ ಹೋಗ್ತಿರೋ ಏನು ಜೋರ್ದಾರಾಗಿ ವಾಸ ಮಾಡಿ ಹೋಗಿದ್ರು, ಇನ್ನೂ ಒಂದು ಅಭಿಪ್ರಾಯ ಕೇಳಿ ಬರ್ತಾ ಇತ್ತು. ಅವರು ಕೊನೆ ಕ್ಷಣದಲ್ಲಿ ಹಿಂಸರಿದ್ಬಿಟ್ರು. ಯತ್ನಾಳವರಿಷ್ಟೆಲ್ಲ ಮಾತಾಡ್ತಾ ಇರ್ತಾರೆ, ಅವರು ಇವರಷ್ಟು ತೀವ್ರವಾಗಿ ನಿರ್ಧಾರ ತಗೊಳ್ಳಲಿಲ್ಲ. ಅವರು ಇಲ್ಲ ನಾ ಎಲೆಕ್ಷನ್ ಅವ್ರು ಸೋಲ್ತಾರೆ ಅವ್ರ ಮನೆಗೆ ಹೋಗ್ತಾರೆ, ಇದನ್ನ ಮಾತಾಡಿದ್ರು ವಿಣ ಅವ್ರು ನೀವು ಕೊಟ್ಟಿದ್ದು ನಮ್ಮ ವಿರೋಧದಿಂದ ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂದ ಅಥವಾ ನಾನು ಸ್ವತಂತ್ರವಾಗಿ ನಿಲ್ತೀನಿ ಅಂತ ಮಾತು ಅವರು ಮಾತಾಡಲಿಲ್ಲ. ನೋಡ್ರಿ ನೀವು ಎಲ್ಲರೂ ವಿರೋಧಿಗಳೆಲ್ಲ, ಆದರೆ ಇವರೊಬ್ಬರು ಮಾತ್ರ ಹೆಸರ ನಮಗೆ ಅನಿವಾರ್ಯವಾಗಿ ಅದನ್ನು ಮಾಡಲಿ ಒಳ್ಳೆಯದು ಕೆಟ್ಟದ್ದು ಇದನ್ನು ಡಿಸೈಡ್ ಆಗೋ ಸಮಯ. ಟೈಮ್ ವಿಲ್ ಬಿ ಗಿವ್ ದ ಆನ್ಸರ್. ಯಾಕಪ್ಪ ಅಂತಂದರೆ ಸಮಯ ಅನ್ನುವಂಥದ್ದು ಏನದಪ್ಪ ಅಂತಂದರೆ ಎಲ್ಲರಿಗೂ ಎಲ್ಲ ಸಮಯದಲ್ಲಿ ಉತ್ತರ ಕೊಡುತ್ತೆ. ನಾವು ಮಾಡಿದ್ದೇವೆ ಇವತ್ತು ಕರ್ಮ ಅಂತೀವಿ ಅಥವಾ ಕೆಲಸ ಅಂತೀವಿ, ಅದಕ್ಕೆ ಆ ರೀತಿ ಪ್ರತಿಫಲ ಇರ್ತದೆ. ಇರಲಿ, ಪ್ರತಿಫಲ ಯಾವುದು ಬರಲಿ, ಕೆ ಎಸ್ ಈಶ್ವರಪ್ಪ ಅವ್ರ ಬಂಡ ಏನದಪ್ಪ ಅಂತಂದರೆ ಬಿ ಜೆ ಪಿಯಲ್ಲಿಯೂ ಮೋದಿಜಿಯವರ ಶಾ ಅವರ ಮಾತು ಕೇಳದಂಥ ವ್ಯಕ್ತಿತ್ವಗಳು ಇವತ್ತು ಬೆಳೀತಾ ಇದ್ದಾರೆ ಅಂತ. ಇದರ ಅರ್ಥ ಏನಪ್ಪ ಅಂದರೆ ನಿಧಾನಕ್ಕೆ ಬಿ ಜೆ ಪಿ ಇದ್ದಿದ್ದು ತನ್ನ ಹೈಕಮಾಂಡ್ ಹಿಡಿತವನ್ನು ನಿಧಾನಕ್ಕೆ ಕಡಿಮೆ ಮಾಡಿಕೊಡ್ತಾ ಇದ್ದೀರಾ ಅನ್ನುವಂಥದ್ದು. ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತು ನಾನು ನೆನಪಬೇಕಾಗ್ತದೆ, ನಮ್ಮ ನಿತಿನ್ ಗಡ್ಕರಿ ಅವರು ಟಿಕೆಟ್ ತಪ್ಪಿಸೋ ಸಾಧ್ಯತೆ ಭಾಳಷ್ಟು ಇದ್ದಾವ ಅಂತೇಳಿ ಅವತ್ತು ರೂಮರ್ಸ್ ಭಾಳ ಜಬರಸ್ತಿದ್ದು. ಆದರೆ ಕೊನೆ ಕ್ಷಣದಲ್ಲಿ ಅವರಿಗೂ ಕೊಡುವಂಥ ಅನಿವಾರ್ಯತೆಗಳು ನಮ್ಮ ಮೋದಿಜಿಯವರಿಗೆ ಮತ್ತು ಶಾರ್ ಅವ್ರಿಗೆ ಬಂದಿದ್ದು ನಾವು ಗಮನಿಸಬೇಕಾಗ್ತದೆ. ಇಂಥವು ಅನೇಕ, ಯಾಕಂದರೆ ಇದಕ್ಕೆಲ್ಲ ನಾವು ಕಾಂಪ್ರಮೈಸ್ ಅಂತೀವಿ ಅಂತ. ಯಾಕಂದರೆ ಆರ್ ಎಸ್ ಎಸ್ ಒಂದು ಕಠೋರ ಕಟ್ಟ ಒಬ್ಬ ಕಟ್ಟಾಳವಾದಂಥ ನಿತಿನ್ ಗಡ್ಕರಿ ಅವರಿಗೆ ಟಿಕೆಟ್ ತಪ್ಪಿಸ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಇನ್ನು ಉಳಿದವರು ಅನೇಕರನ್ನು ತಪ್ಪಿಸಿದ್ರು. ಆಮದ್ದು ಬರೆ ಸ್ವತಃ ಶಿವರಾಜ್ ಕುಮಾರ್ ಅವರ ಮುಖ್ಯಮಂತ್ರಿ ಶಿವರಾಜ್ ಕುಮಾರ್ ಚೌಹಾಣ್ರ ಮುಖ್ಯಮಂತ್ರಿ ಆಗುವುದನ್ನು ತಪ್ಪಿಸಿದರು ಮೋದಿ ಅವರು ಸಹಿತ ಅಷ್ಟು ಸತ್ಯ ಸುಳ್ಳಲ್ಲ. ಅದೇ ಕಾಲ ಇನ್ನೊಬ್ಬರು ನಮ್ಮ ವಸುಂಧರಾಜ್ ಸಿಂಧೆ ಅವರಾಗಿರ್ಬೋದು, ರಮಣ ಶಂಕರ್ ಅವರಾಗಿರ್ಬೋದು, ಇಂಥವ್ರು ಅನೇಕರನ್ನು ಟಿಕೆಟ್ ತಪ್ಪಿಸಿದರು. ಇನ್ನೂ ಅನೇಕ ಜನರನ್ನು ಒಬ್ಬ ರಾಜಕೀಯವಾಗಿ ಇವರು ಹನ್ನೊಂದು ಮಾಡಿದ್ರು ತಮ್ಮ ಬೆಳವಣಿಗೆ ಅನ್ನೋದು ಸಹ ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ಅಂತಹ ಒಂದು ಪ್ರಯತ್ನವನ್ನು ಮಾಡಿದಂಥ ಮೋದಿಯವರಿಗೆ ಇವತ್ತು ನಿಧಾನಕ್ಕೆ ಅಲ್ಲಲ್ಲೇ ಅಲ್ಲಲ್ಲೇ ಪ್ರತಿಭಟನೆಗಳು ಕಾಣ್ತಾ ಇದ್ದಾವಂತ. ಅದಕ್ಕೆ ಇನ್ನು ನೋಡೋಣ ನಾವು, ನೀವು ಕಾಂಗ್ರೆಸ್ ಇದ್ರಿಂದ ಎಷ್ಟು ಲಾಭ ಆಗ್ತದೋ ಬಿಡ್ತದೋ. ಬಟ್ ಕೆ ಎಸ್ ಈಶ್ವರಪ್ಪನವರಿಂದಾಗ ಬಿ ಜೆ ಪಿಗೆ ಮಾತ್ರ ಒಂದಿಷ್ಟು ಹೊಡೆತ ಆಗುತ್ತೆ, ಏನು ಸುಳ್ಳಲ್ಲ. ಅದ್ರ ಜೊತೆಗೆ ಇವ್ರನ್ನ ನೋಡಿ ಸಮೀಪದಲ್ಲಿದ್ದಂಥ ಅನೇಕರು ಒಳಗಿಂದೊಳಗೆ ಇವರಿಗೆ ಅಥವಾ ಇನ್ನುಳಿದ ಅಲ್ಲಿಯೇ ವಿರೋಧಿಗಳಿಗೆ ಹೆಲ್ಪ್ ಆಗುವಂಥ ಸಹಾಯ ಮಾಡುವಂಥ ಕೆಲಸಗಳು ನಡೀಬೋದು. ಇಲ್ಲಿಯೂ ಒಂದು ರೀತಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ಬೋದು. ಯಾಕಂದ್ರೆ ನಮ್ಗೆ ಲಾಭಕ್ಕಾಗಿ ಮಾಡೋದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ನಮಗೆ ಲಾಭ ಆಗಲಿಲ್ಲ ಅಂದರೆ ಅದನ್ನು ಟೀಕಾ ಮಾಡೋದು. ಅದನ್ನು ಹೇಳಿದ್ರೆ ನಿಮ್ಮ ಮಾಸ್ತನ ಮಾತಾಡ್ತಾ ಇರ್ತೀನಿ ನಮ್ಮ ಮಾತನ್ನೆಲ್ಲ, ತಾನು ಮಾಡಿದರೆ ಲವಪ್ಪ, ಇನ್ನೊಬ್ಬರು ಮಾಡಿದರೆ ಅದು ಹಾದರ ಅನ್ನುವಂಥ ಮಾತು ಮಾತಾಡ್ತಾ ಇರ್ತೀವಿ ನಾವು. ಹಾಗಿದು ಇವತ್ತು ನಮ್ಮ ಕೆ ಎಸ್ ಈಶ್ವರಪ್ಪನವರು ದೆಹಲಿಗೆ ಹೋಗಿ ನಿರಾಶಿತರಾಗಿ ಮರಳಿದ್ದಾರೆ. ಮತ್ತು ಅದೇ ಕಾರಣಕ್ಕೆ ಅಷ್ಟೇ ಇನ್ನು ಎಷ್ಟು ಯಾವ ಪ್ರಮಾಣದಲ್ಲಿ ಅಲ್ಲಿ ಶಿವಮೊಗ್ಗದಲ್ಲಿ ತಾವು ಮನೆ ಮನೆಗೆ ಹೋಗಿ ತಮ್ಮ ಒಂದು ಅಜೆಂಡಾವನ್ನು ಪ್ರತಿಪಾದನೆ ಮಾಡಿ ನಾನು ಪರಿಹಾರವಾದವನ್ನು ಹೋಗಿಸ್ಲಿಕ್ಕೆ ಬಂದಿದ್ದೀನಿ ಅಂತೇಳಿ ಪ್ರಚಾರ ಮಾಡ್ತಾ ಹೋದ್ರಪ್ಪ ಅಂತಂದರೆ ಇದರ ಪರಿಣಾಮದಿಂದ ಏನಾದರೂ ಬಿ ಜೆ ಪಿ ಭಾಳಷ್ಟು ಸೀಟುಗಳನ್ನು ಕಳ್ಕೊಂಡ್ರೆ ಅದರ ಎಫೆಕ್ಟ್ ಏನಾಗ್ಬೋದಪ್ಪ ಅಂತಂದರೆ ಕೆ ಎಸ್ ಈಶ್ವರಪ್ಪನವ್ರಿಗೆ ಪಾರ್ಟಿಯಿಂದ ಕಿತ್ತಾಕ್ಬೋದು, ಇಷ್ಟರಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಮಾತು ಕೇಳಿಲ್ಲ ಅಂತೇಳಿ ಏನು ಬೇಕಾದಾಗ ಸಾಧ್ಯದ. ಮೋಸ್ಟ್ಲಿ ಕೆ ಎಸ್ ಈಶ್ವರಪ್ಪನವರು ಇದಕ್ಕೆಲ್ಲ ಮಾನಸಿಕ ಸಿದ್ಧ ಆಗಿದ್ದಾರೆ, ತಯಾರಾಗಿದ್ದಾರೆ ಅಂತೇಳಿ ಅವ್ರ ಬಿಹೇವಿಯರನ್ನು ನೋಡಿದಾಗ, ಅವ್ರ ಆ್ಯಕ್ಟಿವಿಟೀಸನ್ನು ನೋಡಿದಾಗ ಯಾರಿಗಾದರೂ ಒಂದೇ ಅನ್ನಿಸ್ತದೆ. ಈ ನೆಲೆಯಲ್ಲಿ ಶಾರ್ ಅವರು ಬಂದ ಇಲ್ಲಿ ಮಾತಾಡಿ ಚರ್ಚೆ ಮಾಡಿ ತಮ್ಮ ಪ್ರಚಾರ ಜೊತೆಗೆ ಇವರೆಲ್ಲರೂ ಹೊಂಚಿಕೊಂಡು ಹೋಗಬೇಕು ಅನ್ನುವಂಥ ಒಂದು ಸಾಹಸ ಮಾಡಿದರು, ಪ್ರಯತ್ನ ಮಾಡಿದರು. ಅದು ಹೆಚ್ಚು ಕಡಿಮೆ 75% ವಿಫಲ ಆಗಿದೆ ಅನ್ನುವಂಥ ಮಾತನ್ನು ಇನ್ನೂ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಯಾಕಂದರೆ ಮೇನ್ ಇವರೇ ಇದ್ದರು ಕೆ ಎಸ್ ಈಶ್ವರಪ್ಪನವರು, ಉಳಿದವರು ಅಷ್ಟು ಕಷ್ಟ. ಏನಂತಲ್ಲ ಕಪ್ ಆಫ್ ವಾರ್ ಅಂದರೆ ಚಹಾದ ಕಪ್ನಲ್ಲಿಯೇ ಹೋರಾಟ, ಅಂದರೆ ಚಹಾ ಕುಡಿದು ಹೋರಾಟ ಮಾಡೋದು, ಟೀಕಾ ಮಾಡೋದು, ಮತ್ತೆ ಮಾಡೋದು, ಚಹಾ ಕುಡಿದು ಮುಗಿದಿಲ್ಲೋ ಮತ್ತು ನೀನು ಯಾರೋ ನಾ ಯಾರು ಮತ್ತು ಹೊಂಚಿಕೊಂಡು ಹೋಗುವಂಥ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗುವಂಥ ಪೊಲಿಟಿಕ್ಸನ್ನು ನಾವು ನೋಡ್ತಾ ಬಂದಿದ್ದೀವಿ. ಎಲ್ಲ ಪಕ್ಷಗಳಲ್ಲ, ಇದು ಕೇವಲ ಬಿ ಜೆ ಪಿದಂತಲ್ಲ,
ಕಾಂಗ್ರೆಸ್ನಲ್ಲಿರೋ ಅನೇಕ ಪ್ರತಿಭಟನೆಕಾರರು ವಿರೋಧಿಗಳು ಕಾಂಗ್ರೆಸ್ನಲ್ಲೂ ಇದ್ದಾರೆ. ಕೋಲಾರದಲ್ಲಿ ಆಗಿದ್ದು ನಾವು ನೋಡಿದ್ದೀವಿ.